ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ಪುಟ್ಟ, ಇನ್ ತಡ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ದೇವ್ರು ನಮ್ ಕನಸುಗಳಿಗೆ, ಆಸೆಗಳಿಗೆ ಎಲ್ಲದಕ್ಕೂ ಅಷ್ಟು ಹೊಂದಿದ್ದಾನೆ. ಇನ್ನು ನಿನ್ ಪ್ರೀತಿನ ಗೆಲ್ಲಿಸ್ಕೊಡ್ದೆ ಇರ್ತಾನ? ನೋಡು, ಇದೇ ಸರಿಯಾದ ಸಮಯ. ನೀನ್ ಹೋಗಿ ಸುಬ್ಬು ಹತ್ರ ನಿನ್ ಪ್ರೀತಿನ ಹೇಳ್ಕೊ. ಸುಬ್ಬು ನಿನ್ ಕುತ್ತಿಗೆಗೆ ತಾಳಿ ಕಟ್ತಾನೆ ಅನ್ನೋದಕ್ಕಿಂತ ನೀನು ಅವನ್ ಪ್ರೀತಿನ ಗೆದ್ದಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದು ಮುಖ್ಯ. ಅಜ್ಜಿ, ನಾನು ಈ ಜಾಗಕ್ಕೆ ಬಂದಾಗಿಂದ ಏನೋ ಮನ್ಸಲ್ಲಿ ಹೊಸ ಧೈರ್ಯ, ಹೊಸ ನಂಬಿಕೆ. ನಮ್ಮಮ್ಮ ನನ್ನ ಜೀವನದಲ್ಲಿ ಮತ್ತೆ ಬರ್ತಾರೇನೋ ಅನ್ನೋ ನಂಬಿಕೆ ಬಂದಿದೆ. ಅಂಥದ್ರಲ್ಲಿ ಸುಬ್ಬು ಪ್ರೀತಿ ಸಿಗಲ್ದ? ಏನಮ್ಮ ಹೇಳ್ತಾ ಇದೀಯಾ? ಅಂದ್ರೆ ಅಜ್ಜಿ, ನಿನ್ ಮೂಲಕ ನಾನು ಅಮ್ಮನ್ನ ಕಾಣ್ತಾ ಇದ್ದೀನಿ, ಅಮ್ಮನ ಪ್ರೀತಿನ ಕಾಣ್ತಿದ್ದೀನಿ ಅಂತ ಹೇಳಿದೆ. ಆಯ್ತಮ್ಮ, ನಿಮ್ಮಮ್ಮ ಎಲ್ಲೇ ಇರ್ಲಿ, ಅವಳು ನಿನಗೆ ಯಾವಾಗ್ಲೂ ಬೆಂಗಾವಲಾಗಿರ್ತಾಳೆ. ಅವಳ ಆಶೀರ್ವಾದ ಯಾವಾಗ್ಲೂ ನಿನಗಿದ್ದೇ ಇರುತ್ತೆ. ಅಲ್ಲ, ನಿನ್ ಪ್ರೀತಿ ನಿಜಾನೇ ಆಗಿದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಯಾಕೆ ಅಂಜಿಕೆ? ಸತ್ಯ ಹೇಳಕ್ ಯಾಕೆ ಅಂಜಿಕೆ? ಹೋಗಿ ಧೈರ್ಯವಾಗಿ ನಿನ್ ಮನ್ಸಲ್ಲಿ ಏನಿದೆಯೋ ಅದನ್ನ ಅವನ ಹತ್ರ ಹೇಳ್ಕೊ. ಅದೇನೋ ಸರಿ ಅಜ್ಜಿ, ಆದ್ರೆ ಏನನ್ ಬೇಕಾದ್ರೂ ಎದುರಿಸ್ಬೋದು. ಆದ್ರೆ ಪ್ರೀತಿಸೋ ವಿಷಯನ ಪ್ರೀತಿಸ್ತಾ ಇರೋ ಹುಡ್ಗನ ಹತ್ರ ಹೇಳ್ಕೊಳೋದು ತುಂಬಾ ಕಷ್ಟ ಅಜ್ಜಿ. ಅವ್ನ ನನ್ನನ್ನ ರಿಜೆಕ್ಟ್ ಮಾಡ್ಬಿಡ್ತಾನೇನೋ, ಅಥವಾ ನನ್ ಬಗ್ಗೆ ಏನ್ ತಿಳ್ಕೊತಾನೋ, ಅಥವಾ ಇಕ್ಕಿದ ಹಾಗೆ ನನ್ ಜೊತೆ ಮಾತಾಡೋದೇ ನಿಲ್ಸ್ಬಿಡ್ತಾನೇನೋ ಅನ್ನೋ ಭಯ ಅಜ್ಜಿ. ನನಗ್ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮನ್ಸಲ್ಲಿ ಪ್ರೀತಿ ಹುಟ್ಟೋದು ತುಂಬಾ ಸುಲಭ, ಆದ್ರೆ ಆ ಪ್ರೀತಿನ ಬಾಯಿಂದ ಹೇಳೋದ್ ತುಂಬಾ ಕಷ್ಟ ಅಜ್ಜಿ. ಅದೇನೇ ಇರ್ಬಹುದು ಮಗಳೇ, ಆದ್ರೆ ಈಗ್ಲೇ ನಿನ್ ಪ್ರೀತಿನ ಹೇಳ್ಕೊಳ್ಳೋದು ತುಂಬಾ ಮುಖ್ಯ. ನೋಡು, ಇವತ್ತೇ ಪ್ರಪಂಚ ಮುಗ್ದು ಹೋಗುತ್ತೆ ಅಂತ ಅನ್ಕೊ, ಅಥವಾ ನಾಳೆಯಿಂದ ಪ್ರಪಂಚನೇ ಇರೋದಿಲ್ಲ ಅಂತ ಅನ್ಕೊ. ಅವಾಗ ನಮ್ ಮನ್ಸಲ್ಲಿ ಏನ್ ಅನ್ಸುತ್ತೆ ಹೇಳು? ನಮ್ ಮನ್ಸಲ್ಲಿ ಇರೋ ಭಾವನೆನ ನಾವ್ ಪ್ರೀತಿಸೋರ್ ಹತ್ರ ಹೇಳ್ಕೊಳ್ಬೇಕು ಅಂತ ಅನ್ಸುತ್ತೆ ತಾನೆ? ಈಗ್ಲೂ ಅದೇ ಧೈರ್ಯದಲ್ಲಿ ಸುಬ್ಬು ಹತ್ರ ನಿನ್ ಪ್ರೀತಿನ ಹೇಳ್ಕೊ. ನೋಡು, ನಾವು ಪ್ರೀತಿಸೋರ್ ಮನ್ಸಲ್ಲಿ ನಮ್ ಬಗ್ಗೆ ಪ್ರೀತಿ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ದೆ ಮದುವೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಆ ಕಷ್ಟ, ಆ ಸಂಕಟ, ಆ ನೋವು ನಿನ್ ಕಣ್ಣಲ್ಲಿ ಕಾಣ್ತಿದೆ ಮಗು. ಸತ್ಯವಾದ ಪ್ರೀತಿಗೆ ಜಯ ಸಿಕ್ಕೇ ಸಿಗತ್ತೆ. ಹಾಗೆ ಪ್ರೀತಿ ತ್ಯಾಗನೂ ಬೇಡತ್ತೆ. ನಾವು ನಮ್ತನನ, ನಮ್ ಭಯ, ಆತಂಕ, ವಿಹುಮಾನ ಎಲ್ಲದನ್ನೂ ತ್ಯಾಗ ಮಾಡ್ಬಿಡ್ಬೇಕು. ನಮ್ ಪ್ರೀತಿನ ಹೇಳ್ಕೋಬೇಕು. ಹೋಗು, ಸುಬ್ಬು ಹತ್ರ ಹೋಗಿ ಧೈರ್ಯವಾಗಿ ನಿನ್ ಮನಸ್ಸಲ್ಲಿರೋದನ್ನ ಹೇಳ್ಕೊ. ನಿನ್ ಪ್ರೀತಿಗೆ ಒಳ್ಳೇದಾಗತ್ತೆ, ನಿನ್ ಪ್ರೀತಿ ಗೆಲ್ಲತ್ತೆ. ಹೋಗು ಮಗಳೇ.